श्री वरदेंद्र वंदन सेवा समर्पण बाय जीएसबी समाज वेस्टर्न सबर्ब्स गोरेगाव मुंबई। विश्वाच प्राचीन नगर जावन आशिले काशी। हे काशीक आमगेल गौड़ सारस्वत ब्राह्मणाल जीवनांतु एक विशेष महत्व आसा। इत्याक म्हळ्यारी आमगेल धर्मपीठाचे मूलस्थान जावन आशिल काशी मठ थंय आसा। आम्ही काशीमठ संस्थानाचे अनुयायी जावन आसाती। आमकां काशीमठ स्थापन कोण दिलेले कुंभकोणम मठाधिपती जावन आशिले श्रीमद विजयेंद्र तीर्थ स्वाम्यांनी। 1539 AD विजयेंद्र तीर्थ स्वाम्याल चातुर्मास कोच्चींत जलल वेळारी कोच्चीच महाजनांनी तांकां अशी विनंती केली की जीएसबी समुदायाक तांगेले म्हणून एक धर्मपीठ आनी धर्मगुरू जायी म्हूण। कोच्ची महाजनाल विनंती प्रकार कोच्चीच पूर्वाश्रमांतुले हनुमंत भट्ट म्हणले वटूक 1541-42 काशींतू दीक्ष दिवनू यादवेंद्र तीर्थ म्हणू नामकरणय जाले। त्या कालांतू आयची वरी यात्रा वेवस्था ना आशिली। कोच्ची जनांनी कोच्ची दोकुनू काशी थंय वचका जाल्यारी कितलो वेळ लागून आसका ते तुम्ही विचार करात। तशींच काशीमठ प्रतिष्ठापन जाल्लें आनी आमगेल प्रथम स्वामी जाल्ले श्रीमद यादवेंद्र तीर्थ। आत्ताच आमगेले श्रीमद सुधींद्र तीर्थ स्वामी काशीमठाचे 20 मठाधिपती जावन आमकां अनुग्रह करत आसत। तांगेल पट्टशिष्य संयमींद्र तीर्थ स्वामी आमकां आतां मार्गदर्शन करत आसत। आमगेल मूलमठू काशीमठू। काशींतू ब्रह्माघाट म्हणल जाग्यार आसत। तशींच काशीमठाचे अनेक शाखा सर्वे भारतांतू व्याप्त जावन आसत। उत्तर भारतांतुले पुरातन मठू अलहाबादांत आशिले। आत त्या मठा जागो नवेच एक जाग्यारी निर्माण जातर आस। गंगेच पश्चिम तिरारी हरिद्वारांतू आमकां सुधींद्र तीर्थ स्वाम्यांनी सप्त ऋषीन वास केल्ले तसले अतिसुंदर जावन आशिल्ल्या जाग्यारी काशीमठा स्थापन करून वेदव्यासाले प्रतिश्ठ केली। वेदव्यासाल जन्मस्थान जावन आशिले कालपी म्हणल जाग्यारी आमगेल काशीमठू स्थापन जावन आस। हिमालयारी पुण्यबद्री क्षेत्रांतूय आमगेल मठ आस। दक्षिण भारतांतू पुरातन जावन आशिल मठ रामेश्वरम बसरूर भटकळ मंजेश्वर इत्यादी। पश्चिम भारतांतूले मुंबई नगरींतू दोन मुख्य मठ एक वाल्केश्वर आनी एक धैसर। वाल्केश्वरांतू काशीमठ परंपरेचे दोन स्वाम्यालय वृंदावन आसा। माधवेंद्र तीर्थ स्वाम्यालय जिवंत समाधी आनी वरदेंद्र तीर्थ स्वाम्यालय वृंदावन। वरदेंद्र तीर्थ स्वामी आमगेल 18 मठाधिपती जावन आशिले। तांकां शिश्य जावन घेतिल्ले 17 मठाधिपती श्रीमद भुवनेंद्र तीर्थ स्वाम्यान। वरदेंद्र तीर्थ स्वाम्याल पूर्वाश्रमांचे नांव श्री गिरीमल्या म्हूण आशिल्लें। तांकां शिश्य म्हूण स्विकार करताना प्राय बरे 10 भुवनेंद्र स्वाम्यालय 1886 बसुरूरांतू समाधी जाले। ताजे नंतर वरदेंद्र स्वाम्यालय पिठारोहण जाले। त्या वेळे तांकां बरे 20 मात्र। मध्व संप्रदाया प्रकार स्वाम्यांक अशी संबोधन करता ती। श्रीमद परमहंस परिव्राजकाचार्य कुलतिलक यमनियमादि अष्टांग योग संपन्न पदवाक्य प्रमाण पारावार पारंगत सर्वतंत्र स्वतंत्र श्रीमद वैष्णव सिद्धांत प्रतिष्ठापनाचार्य श्रीमद व्यास रघुपति देव दिव्य श्रीपाद पद्माराधक श्रीमद सुमतींद्र तीर्थ श्रीपाद करकमल संजात श्रीमद भुवनेंद्र तीर्थ श्रीपाद वरकुमारक श्रीमद वरदेंद्र तीर्थ स्वामी गुरु महाराज भोबराक भोबराक भोबराक। पीठारोहणानंतर स्वाम्यांनी आमगेल समाजाक मस्त बरेपण केलें। वरदेंद्र स्वामे आमगेल स्वाम्यांतू यती कुलतिलक जावन आशिल्ले। तांणी भाषा निपूण जावन आशिल्ले। तांकां भारतीय भाषा मलयाळम कन्नड संस्कृत इत्यादी मात्र न्ही विदेशाचे भाषांतूय अभिरुची आशिल्ली। जर्मन जापनीस अरेबीक हे पुरा भाषांतूय निपूण जावन आशिल्ले। संस्कृत भाषेंतू तांकां विशेष पांडित्य आशिल्लें। आमी व्यासोपासनेंतू म्हणचे
ವೇದವ್ಯಾಸಾಷ್ಟಕ ರಾಮಾಷ್ಟಕ ಸೂರ್ಯವಂಶ ಭೂಪರತ್ನ ಭದ್ರಪೀಠ ಸಂಚಿತಂ ಜಾನಕಿ ಸಮೇತ ಮಾರ್ಗಭದ್ರ ನೇತ್ರ ಶೋಭಿತಂ ಕೈಕೇಯಿಜ ಲಕ್ಷ್ಮಣಾಂಜನೇಯ ಮುಖ್ಯ ಸಂಸ್ತುತಂ ರಾಮಚಂದ್ರಮಾಶಯ ಮರೀಂದ್ರ ಬೃಂದ ವಂದಿತಂ ಕೃಷ್ಣಾಷ್ಟಕ ಕಾಶೀ ಮಠೀಯ ಭುವನೇಂದ್ರ ಯತೀಂದ್ರ ವಂದ್ಯ ಪಾದಾರ್ಧ ಶಿಷ್ಯ ವರದೇಂದ್ರ ಯತಿ ಪ್ರಣೀತಂ ಕೃಷ್ಣಾಶತಂ ಮೃತ ಫಲಂ ನಿಯಮೇನ ಭಕ್ತ್ಯಾ ಪ್ರಾಪ್ನೋತ್ಯ ವೀಕ್ಷಿತ ಸುಖಂ ಪ್ರಪಠನ್ ಸುಭಕ್ತ ಇತಿ ಶ್ರೀಮದ್ ವರದೇಂದ್ರ ತೀರ್ಥ ಕೃತಂ ಶ್ರೀ ಕೃಷ್ಣಾಷ್ಟಕಂ ಸಂಪೂರ್ಣಂ ಹಂಚಿ ರಚನಾ ವರದೇಂದ್ರ ತೀರ್ಥ ಸ್ವಾಮ್ಯಾನ ಕೆಲಲೆ ಸಂಸ್ಕೃತಾಂತು ಅತ್ಯದ್ಭುತ ಯಾವನಶೀಲ ಕೃತಿ ಮಾಲಾಬಂಧ ಚಕ್ರಬಂಧ ಅನಿ ನಾಗಬಂಧ ಹಂಚಿ ರಚನಾ ಅಮ್ಗೆಲ್ ವರದೇಂದ್ರ ತೀರ್ಥ ಸ್ವಾಮ್ಯಾಲೆ ಕರಕಮಲಾಂತೂಚ್ ಉದ್ಭವ ಜಲಲೆ ವರದೇಂದ್ರ ತೀರ್ಥ ಸ್ವಾಮಿ ಯಂತ್ರ ನಿಪುಣೈ ಆಶಿಲ್ಲೆ ತಿ ಅಶಿ ಮಂಟಾತ್ ಕಿ ಏಕ್ ಪಟಿ ತನ್ನಿ ಮಂಜೇಶ್ವರ ಅಂತಸ್ತಾನ ರೈಲ್ವೆ ಇಂಜಿನ್ ವಾಯ್ಟ್ ಜಲ್ಕೆ ತ್ಯಾವೇಳೆ ತಜ್ಜಿ ರಿಪೇರಿ ಸ್ವಾಮ್ಯಾನೀ ಕೆಲಲ್ಕೆ ತಶಿಂಚಿ ಏಕ್ ಪಟಿ ಕುಂದಾಪುರ್ ಗಾವಂತ ವಾಸ್ಕೋರ್ ನಶಿಲ್ ವೇಳಾರಿ ತಂಚಿ ಟೆಲಿಗ್ರಾಫ್ ಮಷಿನ್ ವಾಯ್ಟ್ ಜಲ್ಕೆ ತಜ್ಜಿ ಮರಮತ್ತೈ ಸ್ವಾಮ್ಯನೇ ಕೆಲಲ್ ಮುಂಡ್ ಮಂಟಾತಿ ತಶಿಂಚ್ ಮುದ್ರಣಾಂತೂ ಸ್ವಾಮ್ಯಾಂಕ್ ಹೋಡಿ ಅಭಿರುಚಿ ಅಶಿಲ್ಕೆ ತನ್ನ ಬಸರೂರಂತೂ ಶ್ರೀ ಸಚ್ಚಿದಾನಂದ ಮುದ್ರಣಾಲಯಾಚೆ ಸ್ಥಾಪನ್ ಕೆಲಿ ತ್ಯಾ ಕಾಲಾಚೆ ಪ್ರಸಿದ್ಧ ಮುಂಚೆ ಮುದ್ರಣಾಲಯ ಬಾಸೆಲ್ ಮಿಷನ್ ಮಂಗಳೂರಂತ ಶಿಲೆ ತಾನ್ನಿ ಅಮ್ಗೆಲ್ ಮುದ್ರಣಾಲಯ ಅಂತೂ ಪ್ರಕಾಶನ್ ಕೆಲ್ಲೆಲ್ ಪುಸ್ತಕಾಂಚೆ ಗೂಣ್ ಪೊಳನು ಭಾರಿ ಆಶ್ಚರ್ಯಚಕಿಜ್ಜಲ್ಲೈತಿ ಮಗಿರಿ ಬೃಹನ್ ಮಂತ್ರ ಸಂಹಿತಾ ಮಳೆಲೆ ಪುಸ್ತಕಾಚ ಪ್ರಕಾಶನ ತ್ಯಾ ಮುದ್ರಣಾಲಯ ಅಂತೂಚ್ ಕೊರ್ಕಾಮೋಣು ಸ್ವಾಮಿ ಇಚ್ಚಿ ಪಾವಲೈತಿ ಮಗಿರ್ ತಶೀಂಚಿ ಗಡಿಯಾರ ಇತ್ಯಾದಿ ಯಂತ್ರೋಪಕರಣಾಚೆ ಮರಮತ್ತೈ ಸ್ವಾಮ್ಯನ ಕೆಲ್ಲಿ ಮೋಣು ಮಲ್ಗಡ್ ಸಂಗ್ತಾತಿ ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪನಾಚಾರ್ಯ ಮಳೆಲೆ ಉಪಾಧಿ ಪ್ರಕಾರ ತನ್ನ ಅನೇಕ ದೇವಸ್ಥಾನಾಚೆ ಸ್ಥಾಪನ ಪುನರ್ ಪ್ರತಿಷ್ಠಾ ಇತ್ಯಾದಿ ಕೆಲ್ಲೆ ಉಡುಪಾ ದೇವಸ್ಥಾನಾಚ ಪ್ರತಿಷ್ಠಾ 29th April 1896 ಅಂತೂ ತನ್ನ ಕೆಲ್ಲೆ ತಶೀಂಚ್ ಪುತ್ತೂರ್ ಅಂತೂ 27th March 1899 ಅಂತೂ ಪ್ರತಿಷ್ಠೆ ಕೆಲ್ಲೆ ತಂಕ ಆಯುರ್ವೇದ ಜ್ಞಾನೈ ಅಶೀಲ್ ಮುಂಡ್ ಸಂಗ್ತಾತಿ ಅನಿಮಳಾರಿ ವಿಶೇಷ ಜಾನ್ ಸ್ವಾಮ್ಯಾಂಕ ಚರಡು ಅವೇರ್ ಭಾರಿ ಪ್ರೀತಿ ಅಶೀಲ್ ಕೈ ಏಕ್ ಪಟಿ ಮಂಜೇಶ್ವರ ಅಂತ ವಾಸ್ಕೋರ್ ನಶೀಲ್ ವೇಳಾರಿ ತೈ ಏಕ್ ಸರ್ಕಸ್ ಆಯಿಲ್ ಕೈ ಮಂಜೇಶ್ವರ ಪೆಂಟ್ ಅಂತೂ ಚರಡು ಅಂಕ ಸರ್ಕಸ್ ಕೊಳೋಕಾಮನು ಭಾರಿ ಉತ್ಸುಕದಲ್ಲಿ ತನ್ನ ಸ್ವಾಮ್ಯಾಲ ಒಚ್ಚೂನು ತಂಗೆಲ್ ಆಗ್ರಹ ಪ್ರಕಟ ಕೆಲ ತೇ ಆಗ್ರಹ ಪೂರ್ಣಕೊಚ್ಚಿಕತಿ ಸ್ವಾಮ್ಯಾನಿ ಸರ್ಕಸಾಚ ಮ್ಯಾನೇಜರ್ ಆಕ ಅಪ್ಪನು ದೇವಸ್ಥಾನಾಚ ಪ್ರಾಂಗಣಾಂತು ಮೃಗ ಇತ್ಯಾದಿ ಬಾಂಚಾಕ ಆಜ್ಞೆ ಕೆಲಿ ತಜ್ ಪೂರ ಖರ್ಚು ಸ್ವಾಮ್ಯಾನ ಪೊಳೋಂಗಿರ್ಲಿ ತಶಿಂಚಿ ಮಠಾಂತು ದೀಪಾವಳಿಕ ಚರಡುವಾಂಕ್ ಪಟಾಕಿ ದಿವಚೆ ಏಕ್ ಸಂಪ್ರದಾಯ ಸರ್ ತ್ಯಾ ಸಂಪ್ರದಾಯ ವರದೇಂದ್ರ ತೀರ್ಥ ಸ್ವಾಮ್ಯಾನಿ ಪ್ರಾರಂಭ ಕೆಲಲ್ 1912 ಅಂತೂ ಸ್ವಾಮ್ಯಾನ್ ಕೊಚ್ಚಿಚ್ ಶ್ರೀನಿವಾಸ್ ಪ್ರಭುಕ ತ್ರಿಚಿಂತು ಕಾವೇರಿ ನೈಂಚಿ ತೀರಾರಿ ದೀಕ್ಷಿದಿಲ್ಲಿ ತಶಿ ಅಮ್ಗೆಲ್ ಸಮಾಜಾಕ ಸುಕೃತೀಂದ್ರ ತೀರ್ಥ ಸ್ವಾಮಿ ಮೇಳೈತಿ ಮಗಿರಿ ವರದೇಂದ್ರ ತೀರ್ಥ ಸ್ವಾಮ್ಯಾಲೆ ಸ್ವಾಸ್ಥ್ಯ ಸಂ ನಾಶಿಲ್ ದೀಕ್ಷಿದಿಲ್ಲಲ್ ದೋನ್ ವರ್ಷ ಬಿತರಿ ಮುಂಬೈಂತು ಮುಕ್ತ ಜಲೆ ತಂಗೆಲ್ ಸಮಾಧಿ ಪಾಲ್ಕೇಶ್ವರ ಅಂತೂ 24th June 1914 ಅಂತೂ ಜಲ್ಲಲಿ ಅತ್ ಹ್ಯಾ ವರ್ಷ ವರದೇಂದ್ರ ತೀರ್ಥ ಸ್ವಾಮ್ಯಾಲ್ ಶತಮಾನ ಪುಣ್ಯತಿಥಿ ಮಹೋತ್ಸವ ಪಟ್ಟ ಶಿಷ್ಯ ಶ್ರೀಮತ್ ಸಂಯಮೇಂದ್ರ ತೀರ್ಥ ಸ್ವಾಮ್ಯಾಲೆ ಸನ್ನಿಧಿರಿ ಭಾರಿ ವಿಜೃಂಭಣೆ ಇರ್ಜಲ್ಲ ಶತಮಾನ ಪುಣ್ಯತಿಥಿ ಮಹೋತ್ಸವಾಚೆ ಹೋ ಕಾರ್ಯಕ್ರಮವು 2013 December ಅಂತೂ ಪ್ರಾರಂಭ ಜಲ್ಲೋ ವರದೇಂದ್ರ ತೀರ್ಥ ಸ್ವಾಮ್ಯಾಲೆ ಛಾಯಾಚಿತ್ರ ಶಿಲ್ ರಥು ಗುರು ರಥು ಕೊಚ್ಚಿಂದಕ್ಕೂನ್ ಪ್ರಾರಂಭ ಜಾವನು ಕೇರಳ ಅಂತ ಸಂಚಾರಣ್ ಕೋರ್ನು ಮಂಜೇಶ್ವರ ಆಗ್ಪಾವಲೋ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮ್ಯಾನಿ ಅಮ್ಗೆಲೆ ವರದೇಂದ್ರ ತೀರ್ಥ ಶತಮಾನ ಪುಣ್ಯತಿಥಿ ಉತ್ಸವಾಚೆ ಆರಂಭ ಮುಂಬೈಂತು February 22 ಆಗ ಕೆಲ್ಲೆ ಸಂಯಮೇಂದ್ರ ತೀರ್ಥ ಸ್ವಾಮ್ಯಾಲ್ ಒಟ್ಟು ಆಶೀರ್ವಚನ್ ಕೋರ್ನು ಮಾರ್ಗದರ್ಶನೈ ಕೆಲ್ಲೆ ಮಂಜೇಶ್ವರ ಅದಕ್ಕೂನು ಸಂಸಾರ ಪಾಡ್ವೆ ದಿವಸ್ ಆರಂಭ ಕೋರ್ನು ಅಮ್ಗೆಲ್ GSB ಸಮುದಾಯ ಪ್ರಧಾನ ಜಾವನಶೀಲ್ ಕೇಂದ್ರ ದೇವಸ್ಥಾನ ಇತ್ಯಾದಿ ಸಂಚಾರಣ ಕೆಲ್ಲೆ
ರಥು ಕೊಚ್ಚಿದುಕುನ್ ಮಂಜೇಶ್ವರ, ಮಂಜೇಶ್ವರಾದಕುನ್ ದಕ್ಷಿಣ ಕನ್ನಡ, ಥೈಂದಕುನು ಉತ್ತರ ಕನ್ನಡ ಅಂತುಲ್ ದೇವಸ್ಥಾನ ಅಂಕೊಚ್ಚುನು, ತಶೀಂಚಿ ಗೋವಾ, ಖೇಡ, ಪುಣೆ, ನಾಶಿಕ್, ಬರೋಡಾ, ಧಾಣು, ತಶೀಂಚಿ ಮುಂಬೈ. ಅನಿ ಮುಂಬೈ ಪ್ರಾಂತಾಂತುಲೆ ವಿರಾರ, ವಸೈ, ನಲಸೋಪಾರ, ವಸೈ ಸ್ಟೇಷನ್, ವಸೈ ಗಾಂವ್, ಮೀರಾ ರೋಡ್, ದಹಿಸರ, ಭುವನೇಂದ್ರ ಹೌಸಿಂಗ್ ಸೊಸೈಟಿ, ದಹಿಸರ್ ಬುರಿವಿಲಿ, ಗೊರೆಗಾಂವ್, ವಿಲೇಪಾರ್ಲಾ, ಖಾರ್, ಡೊಂಬಿವಿಲಿ, ಕಲ್ವಾ, ಥಾಣೆ, ಮುಲ್ಲುಂಡ, ಐರೋಲಿ, ವಾಶಿ, ಕುರ್ಲಾ, ಚೆಂಬೂರ್, ಘಾಟ್ಕೋಪರ. ಅನಿ ಅಮ್ಗೆಲ್ ಗುರು ಗಣೇಶ, ಮಾಟುಂಗ ಪುರಾ ಸಂಚಾರ ಅಣಕೋರ್ನು ವಾಲ್ಕೇಶ್ವರಾಕಿ ಅವನ್ ಪಾವಲೇತ್. ಮಾಗಿರ್ ವಾಲ್ಕೇಶ್ವರಾಂತು ಪಟ್ಟ ಶಿಷ್ಯ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮ್ಯಾಲ ಉಪಸ್ಥಿತಿರಿ ಗುರು ರಥಾಚೆ ಸ್ವೀಕಾರ ಜಾಲ. ಪ್ರತ್ಯೇಕ ಸಂಸ್ಥೆ ಅಂತೂ ಆಬಾಲ ವೃಂದಾನ ಭಾಗ್ಯವನ್ನು ಗುರುವಂದನಾ ಕಾರ್ಯಕ್ರಮ ಭಕ್ತಿಪೂರ್ಣ ಕೋರ್ನು ಧನ್ಯ ಜಲ್ಲಿಂದಿ. ಶತಮಾನ ಪುಣ್ಯತಿಥಿ ಮಹೋತ್ಸವಾಚೆ 5 ದಿವಸ ಕಾರ್ಯಕ್ರಮ 25th June 2014 ಪ್ರಾರಂಭ ಜಾಲ. ಮಹಾವಿಷ್ಣು ಹವನ, ಭಜನ ಎಕ್ಕೋ ಇತ್ಯಾದಿ ಕಾರ್ಯಕ್ರಮನ್ ಪ್ರಾರಂಭ ಜಾವನು 29th June 2014 ಶತಮಾನ ಪುಣ್ಯತಿಥಿ ದಿವಸು ಸಂಸ್ಥಾನ ದೇವಾಕ ವಿಶೇಷ ಅನಿ ವೃಂದಾವನ ಕಡೆ ವಿಶೇಷ ಅಭಿಷೇಕ ಇತ್ಯಾದಿ ಜಾವನು ಅಮಿ ಧನ್ಯ ಜಲ್ಲಿತಿ. ತ್ಯಾ ದಿವಸ ರಾತ್ರಿ ಮಹಾಸಭಿ ಜಾವನು ಸ್ವಾಮ್ಯಾಲ್ ಆಶೀರ್ವಚನ ದತ್ತಾನ 12:30 ತಶ್ಯಾಂಕ ಮುಂಬೈಕರಾಂಕ ವರದೇಂದ್ರ ತೀರ್ಥ ಸ್ವಾಮ್ಯಾಲ್ ಶತಮಾನ ಪುಣ್ಯತಿಥಿ ಮಹೋತ್ಸವ ಅಂತು ಭಾಗ್ಯವಚೇಕ್ ಭಾರೀ ಹಾಡ್ ಭಾಗ್ಯ ಮಿಳ್ಣ. ಅಮಿ ಹೆ ಏಕ್ ಸಾನ್ ವಿವರಣ ನಿರೂಪಣ ವರದೇಂದ್ರ ತೀರ್ಥ ಸ್ವಾಮ್ಯಾಂಕ್ ಅರ್ಪಣ್ ಕೋರ್ನು ಅಂತು ಕಸನೀ ಚೂಕಿ ಜಲ್ಲ ಮುಂಜಲರಿ ಸ್ವಾಮ್ಯಾಲಾಗಿ ಕ್ಷಮಾಪಣ್ ಮಾಗ್ತತಿ. ಶ್ರೀಮದ್ ಮಾಧವೇಂದ್ರ, ಭುವನೇಂದ್ರ, ವರದೇಂದ್ರ, ಸುಕೃತೀಂದ್ರ, ಸುಧೀಂದ್ರ, ಸಂಯಮೇಂದ್ರ ತೀರ್ಥ ಸ್ವಾಮಿ ಗುರು ಮಹಾರಾಜ್ ಕೀ ಜಯ್. ಕಾಶಿ ಮಠ ಸಂಸ್ಥಾನ್ ಕೀ ಜಯ್.